ಹಾಯ್. ಇವತ್ತು ನಾನು ಕಷಾಯ ಯಾವ ತರ ಮಾಡೋದು ಅನ್ನೋದು ಬನ್ನಿ ನಾನು ತೋರಿಸ್ತೀನಿ. ತುಂಬಾ ಕೆಮ್ಮು ನೆಗಡಿ ತುಂಬಾ ಇರತ್ತಲ್ವಾ, ಅಂತವ್ರಿಗೆ ಈ ಕಷಾಯ ಮಾಡ್ಕೊಂಡು ಕುಡಿದ್ರೆ ಬೇಗ ಕಮ್ಮಿ ಆಗುತ್ತೆ. ಇದು ನಾನು ತಗೊಂಡಿರೋದು ವಿಳ್ಯದೆಲೆ, 2 ವಿಳ್ಯದೆಲೆ ತಗೊಂಡಿದ್ದೀನಿ. ಈ ತರ 2 ವಿಳ್ಯದೆಲೆ ಹಾಕೊಂಡು ನೀರು ತಗೊಂಡಿದೀವಿ, ಒಂದ್ ಗ್ಲಾಸ್ ಅಷ್ಟು ನೀರ್ ತಗೊಂಡಿದೀವಿ. ಈ ನೀರ್ಗೆ ಸ್ವಲ್ಪ ಒಂದ್ ಚಿಟಿಕೆ ಅಷ್ಟು ಅರಿಶಿನ, ಕಾಳ್ಮೆಣಸು, ನಾನೊಂದು 4-5 ಕಾಳಷ್ಟು ಕಾಳ್ಮೆಣಸು ಹಾಕೊಂಡು ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಣ. ಇದು ಬಂದು 2 ಗ್ಲಾಸ್ ನೀರ್ ಹಾಕೊಂಡಿರ್ತೀವಲ್ವಾ, ಅದು 1 ಗ್ಲಾಸ್ ಆಗ್ಬೇಕು. ಬಾಯ್ಲ್ ಚೆನ್ನಾಗ್ ಆದ್ಮೇಲೆ 1 ಗ್ಲಾಸ್ ಅಷ್ಟು ನೀರ್ ಇದು ಕಷಾಯ ಕುಡಿದ್ರೆ ಬೇಗ ನೆಗಡಿ ಕೆಮ್ಮೆಲ್ಲ ಕಮ್ಮಿ ಆಗುತ್ತೆ. ಮಕ್ಳಿಗೂ ಕೊಡ್ಬೋದು, ಒಂದ್ 5 ಇಯರ್ಸ್ ಮಕ್ಳಿಂದ ಹಿಡಿದು ದೊಡ್ಡವರವರೆಗೂ ಕೊಡ್ಬೋದು. ಬೇಗ ಕಮ್ಮಿ ಆಗುತ್ತೆ. ದಿಸಕ್ಕೆ 2 ಸಲ ಕೊಡಿ, ಬೇಗ ಕಮ್ಮಿ ಆಗುತ್ತೆ.